ప్రకాశ గౌడ. అనేక వర్షగలింద నాను ప్రియసిత గౌడన పలుకు బల్లి బాణి ನನ್ನ ಮನದಾಳದ ರಾಣಿಯಾಗಿ ನೆನೆ ನಿಂತಿರುವಾಗ ನನ್ನ ರತ್ನ ರಾಣಿಗೆ ಸದ್ದಿಲ್ಲದೆ ನಿನ್ನ ಆಶ್ರಯ ಬಯಸಿ ನೋಡಿದೆಯಲ್ಲ, ನನಗೆ ತಕ್ಕ ಪ್ರಾಯಶ್ಚಿತ ಮಾಡಬೇಕಾದ ಮೊದಲು ಆ ಭವಾನಿಯ ಪರುಷದಿಂದ ಕೈ ಹಿಡಿದು ಅವಳ ಸಂಪತ್ ಭರಿತ ಸಾಮ್ರಾಜ್ಯವನ್ನು ನನ್ನತ್ತ ಮಾಡಿಕೊಂಡು ಕೊನೆಗೆ ನಿನಗೆ ನನ್ನ ಕೈ ಚಳಕ ತೋರಿಸದಿದ್ದರೆ ನನ್ನ ಹೆಸರು ನಟ ಭಯಂಕರ ನರಹರಿಯೇ ಅಲ್ಲ. ಶುಭ ಶುಭ ಈ ಜಂಗಲ್ಗೂ ಅನೇವಲ ಭವಾನಿ ಅಭಿತ್ತ ಕ್ಯೂಣಯ್ಯಲ್ಲ ಗರ್ಭ ಶ್ರೀಮಂತ ಪ್ರಕಾಶ ಗೌಡನ ಸಂಪತ್ತಿನ ಸಾಮ್ರಾಟ ಮ್ಯಾನೇಜರ್ ನರಹರಿ ಅಂತ ಪ್ರತಿಷ್ಠಿತ ಒಬ್ಬ ವ್ಯಕ್ತಿ ನಿನ್ನೊಂದಿಗೆ ಪ್ರೇಮದಿಂದ ಮಾತನಾಡಲು ಕಾತರಿಸಿ ಬಂದಾಗ ನೀನು ಕೋಪಿಸಿಕೊಂಡು ಹಾಗೆ ಹೋಗುವುದು ಸರಿಯಲ್ಲ ಭವಾನಿ, ಸರಿಯಲ್ಲ. ನೋಡು, ಸರಿ ತಪ್ಪುತ್ತಿದ್ದು ಹೇಳೋದಕ್ಕೆ ನೀನೇನ ಹೆತ್ತಪ್ಪನಲ್ಲ. ಅದು ಸರಿ, ಆದರೆ ಮದುವೆಯಾಗದ ನಿನ್ನಂತ ಪ್ರಫುಲ್ಲಿತ ಪುಷ್ಪ ಈ ನರಹರಿಯ ಕೈ ಹಿಡಿದು ಮುತ್ತೈದೆಯಾದರೆ ಈ ಪ್ರಪಂಚಕ್ಕೊಂದು ಹೊಸ ಮಾದರಿ ಗೊತ್ತು. ಮೊದಲು ನಿನ್ನನ್ನು ನೀನು ಅರ್ಥ ಮಾಡಿಕೋ, ನಂತರ ನನ್ನನ್ನು ತಡೆಯುವಂತೆ. ಕಣ್ಣೋಟದಲ್ಲಿ ಕಾಡಿ ಈ ಕಲೆ ಮಾಡಿ ಮಾತಿನ ಮೋಡಿ ಹೋಗಿದೆ. ಇಲ್ಲಿಂದ ಓಡಿ ಹೋದರೆ ಪ್ರೇಯಸಿ ಈ ನಿನ್ನ ನಾಗರ ಜಡೆ ಪ್ರೇಯಸಿ ಅಂತ ಇದೆಯಲ್ಲ ಪ್ರೀತಿಯ ಅರ್ಥ. ನಿನ್ನಂತ ನೀಚನಿಗೆ ಏನು ಗೊತ್ತು? ಮೇಲಾಗಿ ಕಂಡ ಕಂಡ ಹೆಣ್ಣಿಗೆ ಪ್ರೀತಿ ಅಂತ ಹೋದ್ರೆ ನಿನ್ನಂತ ಕಾಮಕ ಯಾರು ಇಲ್ಲ ಅಂತ ತಿಳ್ಕೋ. ಹೆಚ್ಚ ಬಾರಿ ಹಾಗೆ ಬಿಕ್ಕುತ್ತಿರುವೆ ಬೇಕಾದ ಭಿಕ್ಷುಕನಂತೆ. ಭಿಕ್ಷುಕ ನನ್ನ ತಲೆ ಕೆಟ್ಟು ರಟ್ಟಾಗಿ ಹೋಗಿದೆ. ಹೀಗೆ ಹೀಗೆ ನನ್ನೆದುರಿಗೆ ನಿಂತು ಮೋಹಕ ಪುಷ್ಪ ಬಾಣ ಬಿಟ್ಟು ನಿನ್ನಿಗೆ ಕೊರೆಯುತ್ತಿರುವೆ ಭವಾನಿ. ನೋಡು, ಬುದ್ಧಿ ಶೂನ್ಯಾಗಿ ನಿನ್ನಂತ ಮೆಚ್ಚಿ ನಿನ್ನ ಹಿಂದೆ ಬರೋದಕ್ಕೆ ನಾನೇ ನೀಚ ಹೇಳಲ್ಲ. ಈರನಾರಿ ಭಾರತದ ವೀರನಾರಿ ವೀರನಾರಿ ನಾನೆಂದು ಕರೆಕತಲ್ಲಿ ಮಾತನಾಡುವ ಹೆಣ್ಣೆ ನೀನು ಮಂಡಗಳಾಗಿ ಮನ ಬಯಸಿ ಬಂದರೆ ಬಣ್ಣ ಬಣ್ಣದ ವಸ್ತ್ರ ಅಲಂಕಾರ ವಜ್ರ ವೈಡೂರ್ಯದಲ್ಲಿ ನಿನ್ನನ್ನು ಮುಚ್ಚಿ ಮಾಡಿಯ ಮೇಲೆ ಮಾಲಿಕಳನ್ನಾಗಿ ಕೂಡಿಸುವೆ ನನ್ನ ರಮಣೆಯಲ್ಲಿ. ವಜ್ರ ವೈಡೂರ್ಯ ಕಣ್ಣಿಗೆ ಬಣ್ಣಗಳ ಕಣ್ಣರ್ಗಳನ್ನು ಧರಿಸಿಕೊಂಡು ಗಟಾರದಲ್ಲಿರೋ ಹೊಲಸೆಲ್ಲ ಅದೊಂದು ಬಣ್ಣ ಅಂತ ಹೇಳ್ದಾಗೆಲ್ಲ ಈ ನಿನ್ನ ಸಿರಿ ಸಂಪತ್ತೆಲ್ಲ ಒಂದು ವೇಷಗಿರಿ. ಅದರಂತೆ ನನ್ನಂತ ಹೆಣ್ಣಿಗೆ ಮಾತಾಡಲು ಬಂದ್ರೆ ಈ ಸಮಾಜದ ವೀರ ನಾರಿಯರು ಮೆಟ್ಟಿನಿಂದ ಮಾತಾಡುತ್ತಾರೆ. ಈ ಸಮಾಜದ ವೀರ ನಾರಿಯರ ಗುಣಶೀಲ ಕೇಳಿ ಮಂಕಾಗಬೇಡ ನನ್ನ ಮುಂದೆ. ಶಂಕ ಚಕ್ರ ಗದಾರೆ ವಿಷ್ಣುವಿನ ಪರಮ ಭಕ್ತರೆಂದು ಮುಕ್ತ ಮನಸ್ಸಿನ ಪತಿಗೆ ದ್ರೋಹ ಮಾಡಿ ಪಡೆದ ಏಸಿ ಹೆಣ್ಣುಗಳಿಟ್ಟಿಲ್ಲ ಈ ನಿನ್ನ ಸಮಾಜದಲ್ಲೇ ಗಂಡನೇ ದೇವರೆಂದು ಆರು ಶಾಸ್ತ್ರ 18 ಪುರಾಣಗಳು ಒತ್ತಿ ಹೇಳಿದರು. ಕಟ್ಟೆಯಾಗಿ ಅತ್ತೆಯ ಕಿವಿ ಹೆಂಡಿ ಮೆತ್ತನೆಯ ಹಾಸಿಗೆಯ ಮೇಲೆ ಮತ್ತೊಬ್ಬರ ಸುಖ ಪಡೆದು
ಕಂಡುಕೊಂಡ ನಾಯಿ ಹೆಣ್ಣುಗಳಿಟ್ಟಿಲ್ಲವ ಈ ನಿನ್ನ ನಾರಿ ಸಮಾಜದಲ್ಲಿ. ಜಗಳ ನಾರಿಗೆ ಈ ರೀತಿ ವಿವರಿಸಿ ಮಾತಾಡ್ತಾ ಇದ್ದಲ್ಲ, ಆ ನಿನ್ನ ತಾಯಿ ಕೂಡ ಒಬ್ಬ ಜಾರಿ, ನೀನು ಜಾರಿಯ ಕೇಳಲಾರೆ ಪವನೇ, ನನ್ನಿಂದ ಕೇಳಲಾರೆ. ಈ ನಿನ್ನ ಸೊಕ್ಕಿನ ಮಾತುಗಳಿಗೆ ತಕ್ಕ ಉತ್ತರ ಹೇಳಿ. ನೀನು ಮಲಗಿರ ಮೃತ್ಯು ದೇವತೆಯನ್ನು ಬಳಿ ತಪ್ಪಿಸಿದೆ, ನಿನ್ನ ರಕ್ಷಣೆಗೋಸ್ಕರ ತ್ರಿನೇತ್ರನ ಉರಿಗನ್ನೆ ತೆರೆಯಲಿ, ತ್ರಿವಿಕ್ರಮಣ ಸುದರ್ಶನವೇ ಅಡ್ಡ ಬರಲಿ. ನಿನ್ನ ಸೊಕ್ಕಿನ ಮಾತುಗಳಿಗೆ ತಕ್ಕ ಉತ್ತರ ಹೇಳಿ. ನೀ ನಿನ್ನ ಶ್ರೀನದ ಕಥೆ ಮುಗಿಸಿದಾಗಲೇ ಈ ನರ ಹರಿ ಆತ್ಮಕ್ಕೆ ಶಾಂತಿ. ಪ್ರಶಾಂತವಾದ ಸಾಗರದಲ್ಲಿ ಸ್ವಾರ್ಥ ಮಸಳೆಗಳ ದಿಕ್ಕೆಂದು ನೆಟ್ಟು ನೀರು ಕದಡಿಸಿದಂತೆ ನನ್ನ ಕಾರ್ಯ ಕದಡಿಸಲು ಬಂದ ನೀ ಯಾರೇ? ಭಾರತದ ವೀರ ನಾರಿಯರ ಮೌನ ಪ್ರಾಣ ಕಾಪಾಡಲು ನೆಟ್ಟ ಹೋರಾಟ ಮಾಡುತ್ತಿರುವ ದಯಾನಂದ. ದಯಾನಂದ ಮಲಗಿದ ಸರ್ಪವನ್ನು ಬಡಿ ತೆಪ್ಪಿಸಿ ಅದರ ರೋಷ ಕೆರಳಿಸಿ ದೇಶ ಕಟ್ಟುಕೊಂಡು ಸಾಯ ಹತ್ತಿದೆಯಾ ಬಡವ? ನನ್ನ ಪಾಲಿನವಾಡಿ ನೀ ನಾಲ್ಕೈದು ಸರ್ಪವಾಗಿ ಎಲೆ ಎಷ್ಟು ದಿವಸ ಕೋರಿ ನಿಂತರು ಅದನ್ನು ಗಮನ ಮಾಡುವ ಗರುಡ ಈ ದಯಾನಂದ ಎಂಬುದನ್ನು ಮಾತ್ರ ಮರೆಯಲ್ಲ. ಒಂದು ಸಲ ಕರಕೆ ಕಂಕನ ಕಟ್ಟಿ ಕಣಕ್ಕೆ ನೀರು ಕೊಟ್ಟು ಹೆಂಗ ಶಾಂತ ಭಾಷೆ ಎಂತ ನೋರಿಯರ ಅಡಿಯಾಗಿ ಬಂದಿದೆ ನನ್ನ ಕಾಲಲ್ಲಿ ಕರಕೆ ಕಂಕನ. ಮಂಕೆ ಉತ್ತರ ರೂಪನಂತೆ ಏಕೆ ಹೀಗೆ ಜಂಬ ಕೊಚ್ಚಿಕೊಳ್ಳುತ್ತಿರುವೆ? ಈ ಕರುನಾಡಿನ ರಕ್ತವೆಂದು ಹೆಸರಾದ ನಿನ್ನ ತಂದೆಯ ಕೊಲೆಯಾಗಿ ಅನೇಕ ವರ್ಷಗಳಾದರೂ ಬೀಡಿಯಾಗಿ ಹಾಗೆ ತಿರುಗುತ್ತಿರುವೆಲ್ಲ ಎಲ್ಲಿ ಅಡಗಿದೆ ಆ ನಿನ್ನಪ್ಪ? ನಾಡಿನ ರಕ್ತವಾಗಿ ಬೆಳೆದಿತ್ತು ಮಲಗಿದ ಸರ್ಪನ್ನು ಬೆಳೆದಿ ನನ್ನ ಎತ್ತಪ್ಪನ ಕೊಲೆ ಎಂತವರೇ ಮಾಡಿದರೆ ಎಂದು ಗೊತ್ತಾದರೆ ಅವರ ಬಾಣವನ್ನು ಹೊತ್ತೇಶಗಳಲ್ಲಿ ಕತ್ತರಿಸಿ ಅವರ ರಾಣವನ್ನು ತೊಂದರೆ ತುಂಬಲು ಕತ್ತರಿಸಿ ನಾನೊಂದಿಗೆ ಆಗುತ್ತಾನೆ. ಆದರೆ ಲಾಲಾರಿ ಈ ನನ್ನ ಆ ವೇಷದ ಅಗ್ನಿ ಆಹಾರವನ್ನು ಎಲ್ಲೆಲ್ಲ ಹೊರಟುವಾಗ ಇಲ್ಲದಿದ್ದರೆ ಈಗ ನಾವು ವೇಷದ ಆದ ಪಟಲಕ್ಕೆ ನೀರಾಗಿರುವುದೇ ನರಮನೆ. ಭವಾನಿ ಈ ಸ್ಪಾರ್ಥ ತುಂಬ ಚೋರ್ತುಂಗ ಮೈ ಆಗಲಿ ಬಾ ತುಂಬ ನಾವು ಚೋರ್ದುಂಗ ಭವಾನೆ ಸಮಯಕ್ಕೆ ಸರಿಯಾಗಿ ಬಂದು ನೀವು ನನ್ನ ಮಾನ ಕಾಪಾಡಿದ್ರಲ್ಲ ನಿಮ್ಗೆ ನನ್ನ ಧನ್ಯವಾದಗಳು. ನೋಡಿ ನಾನು ಒಂದು ಮಾತು ಹೇಳ್ಬೋದಾ? ಅದೇನಂದು ಮನ ಬಿಚ್ಚಿದೆ ರಾಮ ರಾಜ್ಯದಲ್ಲಿ ಇಂಥ ರಾವಣರು ಸಾಕಷ್ಟು ತುಂಬಿದ್ದಾರೆ, ತುಂಬಿಕೊಂಡು ಹೆಣ್ಣ ಕಣ್ಣಲ್ಲಿ ಕಣ್ಣೀರು ಹರಿಸ್ತಿದ್ದಾರೆ. ನೀವು ಶ್ರೀರಾಮನಾಗಿ ಅಂತ ರಾವಣ ತಲೆ ಕತ್ತರಿಸಬೇಕು, ಹಾಗೆ ನೀವು ನನ್ನ ಗಂಡ ಆಗಬೇಕೆಂದು
ಚಂದ್ರನ ಸಾಕ್ಷಿ ಆಗಿ ನಾನಿನ ಪತಿಯಾಗಲೇ ಆಸ್ತೆ ಅಲ್ಲ. ಈ ಪವಿತ್ರವಾದ ಭರತ ಭೂಮಿಯಲ್ಲಿ ಹತ್ತ ಚಕ್ರ ರೋಣಂತರು ಸಾವಿರ ಸಲ ಸತ್ತು ಹೊತ್ತು ಬಂದರು. ಅವರ ಹೊಟ್ಟ ನಡಗಿಸಿ ಈ ಜನರ ನ್ಯಾಯ ನೀತಿ ಧರ್ಮ ಕಾಪಾಡುತ್ತೆ. ಮೇಲಾಗಿ ನೀನೇ ನನ್ನ ಸತಿಯನ್ನು ಸ್ವೀಕಾರ ಮಾಡುತ್ತೀವಿ. ಎಲ್ಲಿ ಸ್ವಲ್ಪ ನಗು